ಮಾತೆ ಸೀತೆ ಪಾದದಲ್ಲಿ ಮನವ ನಿಲ್ಲಿಸುವ ಪ್ರೀತಿಯಿಂದ ತಾಯ ಸ್ತುತಿಸಿ ಧನ್ಯರಾಗುವ. ಮಾತೆ ಸೀತೆ ಪಾದದಲ್ಲಿ ಮನವ ನಿಲ್ಲಿಸುವ ಪ್ರೀತಿಯಿಂದ ತಾಯ ಸ್ತುತಿಸಿ ಧನ್ಯರಾಗುವ. ಅತಿ ಕೋಮಲೆ ಸುರ ಸುಂದರಿ ರಾಮನ ರಸಿಯ ಚಿತ್ತದೊಳಗೆ ಭಕ್ತಿಯಿಂದ ನೆನೆದು ಪಾಡುವ. ಚಿತ್ತದೊಳಗೆ ಭಕ್ತಿಯಿಂದ ನೆನೆದು ಪಾಡುವ. ಭೂಮಿ ಜಾತೆ ಜನಕ ಜೇ ಜನಕಿ ತಾಯಿಯು ಅಮ್ಮನಿಲ್ಲದೆ ತಂದೆ ಪ್ರೀತಿಯಲ್ಲಿ ಬೆಳೆದಳು. ಸುಮನೋಹರ ರೂಪದಿಂದ ಕಂಗೊಳಿಸುತ್ತ ಅಮಾನುಷಳು ತಾನೆಂದು ತೋರುತ್ತಿದ್ದಳು. ಆಡ ಹುಡುಗಿ ಶಿವನ ಬಿಲ್ಲ ಎತ್ತಿ ತೋರ್ದಳು. ತಡ ಮಾಡದೆ ತಂದೆ ತಾ ನಿರ್ಧರಿಸಿದನು. ದೊಡ್ಡ ಬಿಲ್ಲ ಎತ್ತುವವನೇ ಇವಳಿಗರ್ಹನು. ಕೊಡೆನು ಇವಳ ಅನ್ಯರಿಗೆ ಎಂದುಕೊಂಡನು. ಬಾಲೆ ಬೆಳೆದು ಯೌವನಕ್ಕೆ ಕಾಲನಿಟ್ಟಳು. ಅಲೌಕಿಕ ಸೌಂದರ್ಯ ತುಂಬಿ ಅರಳಿ ನಿಂತಳು. ಎಲ್ಲಿಲ್ಲದ ಚಿಂತೆ ತಂದೆ ಮನದಿ ಇಟ್ಟಳು. ನಳಿನಾಕ್ಷಿ ಮೋಹನಾಂಗಿ ನಗುತ್ತಲಿದ್ದಳು. ತಾಯಿ ದುರ್ಗೆ ಪೂಜೆ ಮಾಡೋ ಪರಮ ಶ್ರೇಷ್ಠಳು. ಮಾಯೆ ರಾಮಚಂದ್ರನನ್ನು ವನದಿ ಕಂಡಳು. ತಾಯಿ ಇವನೇ ಪತಿಯಾಗಲಿ ಎಂದು ಪ್ರಾರ್ಥಿಸಿ ದಯಾಮಯ್ಯ ಪಾದದಲ್ಲಿ ಬೇಡಿಕೊಂಡಳು. ಬಂದಿತು ಸ್ವಯಂವರದ ಶ್ರೇಷ್ಠ ಸಮಯವು. ತುಂಬಿತು ರಾಜರಿಂದ ಮಿಥಿಲಾಪುರವು. ಬಂದವರು ಧನುವ ಎತ್ತಲಾರದೆ ನಡೆದರು. ಬಂದರಾಗ ಶ್ರೀರಾಮ ಲಕ್ಷ್ಮಣ ಇವರು. ಓರೆಗಣ್ಣಿನಿಂದ ರಮನ ನೋಡಿ ನಾಚಿದಳು. ಪರಮಾತ್ಮನು ಇವನೆಂದು ತಿಳಿದುಕೊಂಡಳು. ಹಾರವನ್ನು ಹಿಡಿದು ತಾನು ಸಿದ್ಧಳಾದಳು. ಅರಿತರೂ ಅರಿಯದವಳಂತೆ ಕಾಯುತ್ತಿದ್ದಳು. ಬಿಲ್ಲು ಎತ್ತಿ ಬಗ್ಗಿಸಿದನು ರಾಮಚಂದ್ರನು. ಚಲುವ ಚನಿಗನ ರಸಿಯ ಕಂಡು ನಲಿದನು. ಬಿಲ್ಲು ಮುರಿದ ತಕ್ಷಣ ಓಡಿ ಬಂದಳು ಸೀತೆ. ಬಳುಕುವ ಕೈಯಲ್ಲಿ ಮಾಲೆ ಹಾಕಿ ನಿಂತಳು. ಪುಷ್ಪವೃಷ್ಟಿಯಾಯಿತು ಅಗಸದಿಂದ. ಅಷ್ಟ ದಿಕ್ಕುಗಳಲ್ಲೂ ವೇದ ಘೋಷ ಮೊಳಗಿತು. ದುಷ್ಟ ಶಕ್ತಿಗಳ ಎದೆಯಲ್ಲಿ ನಡುಕ ಹುಟ್ಟಿತು. ಶಿಷ್ಟ ಭಕ್ತರ್ಗೆ ಆನಂದ ಸುಧೆಯಾಯಿತು. ತನ್ನ ರಸನ ಪಕ್ಕ ನಿಂತಳು ಪವನೆ ಸೀತೆಯು. ಅನನ್ಯ ಪತಿಯ ಜೊತೆ ಎಂದೆಂದು ಬಿಡದ ಮಾತೆ. ಮಾನಿನಿ ಸೊಸೆಯಾಗಿ ಅಯೋಧ್ಯೆಗೆ ಬಂದಳು. ಮನವನರಿವ ಮಣ್ಣ ವನವಾಸಕ್ಕೆ ನಡೆದಳು. ಸುಕುಮಾರಿ ಕೋಮಲೆ ಪೀತಾಂಬರ ಬಿಟ್ಟಳು. ಸಕಲೇಷ್ಟನ ಜೊತೆ ನಾರು ಮುಡಿಯ ತೊಟ್ಟಳು. ಅಕಳಂಕಳು ಕಾಡಿನಲ್ಲಿ ತಿರುಗಾಡಿದಳು. ವಿಕಾರ ರಾಕ್ಷಸರಿಗೆ ಹೆದರದೆ ನಿಂತಳು. ಆಸೆ ಬಲೆಗೆ ಸಿಕ್ಕಿ ಜಿಂಕೆ ಬೇಕೆಂದಳು. ಮೋಸಕ್ಕೆ ಬಲಿಯಾಗಿ ಲಕ್ಷ್ಮಣನ ಕಳಿಸಿದಳು. ಅಸಮಾನ ರೇಖೆ ದಾಟಿ ಬಂಧಿಯಾದಳು.
ಕಷ್ಟ ಕಲವ ರಾಮ ಜಪದಲ್ಲಿ ಕಳೆದಳು. ಜೀವವಿಲ್ಲದ ಶವದಂತೆ ಅದಳು ಸೀತೆ, ಭಾವವಿಲ್ಲದ ಮನದಂತೆ ಕಲಾದಳು ಮಾತೆ. ಯಾವಾಗ ರಾಮ ಬರುವನೆಂದು ಕಾದಳು, ದೇವಾದಿದೇವನಲ್ಲಿ ಮನವ ನಿಲ್ಲಿಸಿ ಬಿಟ್ಟಳು. ಹನುಮ ಕೊಟ್ಟ ರಾಮನುಗುರ ಅಮೃತವಾಗಿತು, ತನು ಮನವು ರಾಮನಾಗಮನಕ್ಕೆ ಕಾಯಿತು. ಮನವು ಅಗ್ನಿ ಪರೀಕ್ಷೆಗೆ ಸಿದ್ಧವಾಯಿತು, ಮನದೊಡೆಯನ ಪಾದದಡಿಗೆ ಓಡಿ ಹೋಯಿತು. ಪಟದ ರಾಣಿಯಾದಳು ಪವನ ಚರಣೆ, ಕಷ್ಟ ಇನ್ನು ಮುಗಿಯಲಿಲ್ಲ ಎಂಥ ಬವಣೆ. ಕೆಟ್ಟ ಅಪವಾದವು ಬಂದು ನಿಂತಿತು, ಅಟ್ಟಿದನು ಕಾಡಿಗಾಗ ರಾಜಾರಾಮನು. ಲವ ಕುಶರಲ್ಲಿ ಕಂಡಳು ತಾಯಿ ಆನಂದವನ್ನು, ಅವಿಯೋಗಿನಿ ರಾಮನೊಳಗೆ ವಾಸಿಸುವವಳು. ದೇವಿ ತಳದೆ ಹೋದಳು ತಂದೆ ಮಕ್ಕಳ ಯುದ್ಧವ, ಭೂಮಿಯೊಳಗೆ ಸೇರ್ದಳು ಭುವಿಸುತೆಯಾದವಳು. ರಾಮನರಸಿ ಸೀತೆ ಪರಮ ಪಾವನಳು, ಪ್ರೇಮಮಯೀ ವಾತ್ಸಲ್ಯ ಭರಿತ ಮೂರ್ತಿಯು. ಸಮವಿಲ್ಲದ ಭಕ್ತಿ ರಾಮನಲ್ಲಿ ಮಾಡಿದಳು, ಕಮಜನಯನ ನಿಜ ಸತಿಯಾದವಳು. ನಮಿಸುವ ಸೀತಾಮಾತೆಯ ಚರಣಗಳಿಗೆ, ನಮಿಸುವ ರಾಮಚಂದ್ರನ ರಾಣಿಗೆ, ನಮಿಸುವ ಸಾಕ್ಷಾತ್ ಮಹಾಲಕ್ಷ್ಮಿ ರೂಪೆಗೆ, ನಮಿಸುವ ಸಿರಿಹರಿಯ ಪಟದ ಅರಸಿಗೆ, ನಮಿಸುವ ಸಿರಿಹರಿಯ ಪಟದ ಅರಸಿಗೆ, ನಮಿಸುವ ಸಿರಿಹರಿಯ ಪಟ್ಟದ ಅರಸಿಗೆ.